ಹಾಯ್ ಹಲೋ ವಿದ್ಯಾರ್ಥಿಗಳೇ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್. ಎಸ್ ಎಲ್ ಪಿ ಕಡೆಯಿಂದ ಒಂದು ಬಿಗ್ ಆ್ಯಂಡ್ ಬ್ಯಾಡ್ ಅಪ್ಡೇಟ್ ಬಂದಿದೆ. ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸನ್ನ ಲೈಕ್ ಮಾಡಿ. ನಿಮಗೆ ವಿತ್ ಲೈಫ್ ಬಗ್ಗೆ ನೋಡಿ ನೋಡಿ ವಿದ್ಯಾರ್ಥಿಗಳೇ, ಒಂದು ಬಂದುಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟು ಎಲ್ಲ ಓ ಬಿ ಸಿ ವಿದ್ಯಾರ್ಥಿಗಳಿದ್ದಾರೆ ಅವರಿಗೆ ಈ ವರ್ಷ ಬಂದುಬಿಟ್ಟು ನಿಮಗೆ ಗೊತ್ತಿರೋ ಹಾಗೆ ಮೇಂಟೆನೆನ್ಸ್ ಅಮೌಂಟ್ ಬಂದುಬಿಟ್ಟು ಯಾವುದೇ ವಿದ್ಯಾರ್ಥಿಗಳಿಗೆ ಕೂಡ ಮೇಂಟೆನೆನ್ಸ್ ಬಂದುಬಿಟ್ಟು ಸ್ಯಾಂಕ್ಷನ್ ಆಗಿಲ್ಲ. ನೀವು ಲೈಫ್ ಕೊಡಿದ್ದೀರಾ, ಮೇಂಟೆನೆನ್ಸ್ ಅಮೌಂಟ್ ಸ್ಯಾಂಕ್ಷನ್ ನೋ ಅಂತ ಇರುತ್ತದೆ. ಆದರೆ ಓ ಬಿ ಸಿ ವಿದ್ಯಾರ್ಥಿಗಳು ಕೆಲವೊಂದು ಇಂಜಿನಿಯರಿಂಗ್ ಸೇರಿ ಕೆಲವೊಂದು ವಿದ್ಯಾರ್ಥಿಗಳು ಏನಂತ ಏನಾಗಿದೆ ಅಂದರೆ 18,500 ರೂಪಾಯಿ ಬಂದುಬಿಟ್ಟು ನಿಮ್ಮ ಖಾತೆಗೆ ಬಂದಿರುತ್ತೆ. ನಿಮಗೆ ಮೇಂಟೆನೆನ್ಸ್ ಅಮೌಂಟ್ ಕೂಡ ಬಂದಿರಲ್ಲ, ಇಲಾಖೆ ಅಥವಾ ಸರ್ಕಾರ ಕಡೆಯಿಂದ ಮೇಂಟೆನೆನ್ಸ್ ಅಮೌಂಟ್ ಕೂಡ ಬಂದಿರೋದಿಲ್ಲ, ಬರೋದಿಲ್ಲ. ನೀವೇನು ಮಾಡಬೇಕಾಗುತ್ತಂದರೆ ನಿಮಗೆ ಎಷ್ಟು ಶುಲ್ಕ ಇದೆ ಆ ಶುಲ್ಕ ಅಷ್ಟು ಅಮೌಂಟನ್ನು ನೀವು ಬಂದುಬಿಟ್ಟು ಕಾಲೇಜಿಗೆ ಕಟ್ಟಬೇಕಾಗುತ್ತೆ. ಇನ್ ಕೇಸ್ ನೀವು ಇಲ್ಲಿ ನೋಡ್ಬೋದು, ನೀವು 18,500 ರೂಪಾಯಿ ಬಂದುಬಿಟ್ಟು ನಿಮ್ಮ ಖಾತೆಗೆ ಬಂದಿರುತ್ತೆ, 18,500 ರೂಪಾಯಿಲಿ ಬಂದುಬಿಟ್ಟು ನೀವು 18,500 ರೂಪಾಯಿ ಕೂಡ ಕಾಲೇಜಿಗೆ ಕಟ್ಟಬೇಕಾಗುತ್ತೆ. ಯಾಕಂದರೆ ನಿಮ್ಮ ಫೀಸ್ ಬಂದುಬಿಟ್ಟು 18,500 ರೂಪಾಯಿ ಆಗಿರುತ್ತೆ, ಅದಕ್ಕೆ ಇಲಾಖೆ ಕೂಡ 18,500 ರೂಪಾಯಿ ಬಂದುಬಿಟ್ಟು ನಿಮ್ಮ ಖಾತೆಗೆ ಹಾಕಿರುತ್ತೆ. ಆಗ ನೀವು ಜೀರೋ ಫೀಸಲ್ಲಿ ನೀವು ಸ್ಟಡಿ ಮಾಡಿದ್ರಿ ಅಂತ ಅನಿಸಿಕೆ ಅಂತ. ಎಷ್ಟು ನೀವು ಫೀಸ್ ಕಟ್ಟಿದ್ರಿ ಅಷ್ಟು ಅಮೌಂಟು ನಿಮ್ಗೆ ಬರ್ತದೆ. ಇನ್ ಕೇಸ್ ನೀವು ಹೆಚ್ಚು ಎಷ್ಟು ಫೀಸ್ ಕಟ್ಟಬೇಕಿತ್ತು ಆ ಫೀಸ್ ಬಂದುಬಿಟ್ಟು ಗೌರ್ಮೆಂಟಿಂದ ನಿಮ್ಮ ಖಾತೆಗೆ ಬಂದು ಬೀಳ್ತಿರುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಅಷ್ಟು ಅಮೌಂಟ್ನ ನೀವು ರಿಟರ್ನ್ ಮಾಡಬೇಕಾಗುತ್ತೆ. ಇದು ಮೇನ್ ಅಪ್ಡೇಟ್ಸು. ಮೇಂಟೆನೆನ್ಸ್ ಅಮೌಂಟ್ಸ್ ಕೂಡ ಸ್ಯಾಂಕ್ಷನ್ ಆಗಿರಲ್ಲ, ಇದು ರಿಟರ್ನ್ ಮಾಡಬೇಕಾಗುತ್ತೆ. ಇದು ಬಂದುಬಿಟ್ಟು ಓ ಬಿ ಸಿ ವಿದ್ಯಾರ್ಥಿಗಳಿಗೆ ಅಂತ ಬಂದುಬಿಟ್ಟು. ಇಲ್ಲಿ ಮೈನಾರಿಟಿ ವಿದ್ಯಾರ್ಥಿಗಳು ಹೇಳೋದಾದರೆ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಹೇಳೋದಾದರೆ ನಿಮಗೆ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಏನಾಗಿದೆ ಅಂದರೆ ಅಲ್ಲಿ ಅವರಿಗೆ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಮೇಂಟೆನೆನ್ಸ್ ಅಮೌಂಟ್ ಕೂಡ ಬಂದು ಸ್ಯಾಂಕ್ಷನ್ ಆಗಿರುತ್ತೆ, ನಮ್ಮ ಖಾತೆಗೆ ಬೀಳುತ್ತೆ. ಇನ್ ಕೇಸ್ ನೀವು ಡೇಸ್ಕಾಲರು ಹಾಸ್ಟೆಲ್ ಹಾಸ್ಟೆಲ್ ಆಗಿರೋ ನಿಮ್ಮ ಖಾತೆಗೆ ಬಂದು ಬಿಡುತ್ತೆ. ಇನ್ನು ಮೇಂಟೆನೆನ್ಸ್ ಅಮೌಂಟ್ ವಿದ್ಯಾರ್ಥಿಗಳಿಗೆ ಸಾರಿ ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಫೀಸ್ ರಿಮೆನ್ಸ್ ಬಂದುಬಿಟ್ಟು ಕೆಲವೊಂದು ವಿದ್ಯಾರ್ಥಿಗಳಿಗೆ ಸ್ಯಾಂಕ್ಷನ್ ಆಗಿಲ್ಲ. ಯಾಕಂದರೆ ಅವರಿಗೆ ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ ಎನ್ ಎಸ್ ಸ್ಕಾಲರ್ಶಿಪ್ ಬರೋ ಕಾರಣ ಇದು ಕೆಲವೊಂದು ವಿದ್ಯಾರ್ಥಿಗಳಿಗೆ ಸ್ಯಾಂಕ್ಷನ್ ಆಗಿರಲ್ಲ, ಅವರಿಗೆ ಇದು ಮೇಂಟೆನೆನ್ಸ್ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿರುತ್ತೆ, ಅವರು ತಮ್ಮ ಅದನ್ನು ಉಪಯೋಗ ಪಡ್ಕೋಬೋದು. ನಂತರ ಇಲ್ಲಿ ಮೂರನೇ ಪ್ರಶ್ನೆ ಅಂದರೆ SC ST ವಿದ್ಯಾರ್ಥಿಗಳು, SC ST ಅಥವಾ ಸಮಾಜ ಕಲ್ಯಾಣ ಇಲಾಖೆ ವಿದ್ಯಾರ್ಥಿಗಳ ಏನಾಗಿದೆ ಅಂದರೆ ಅವರಿಗೆ ಮೇಂಟೆನೆನ್ಸ್ ಅಮೌಂಟ್ ಮತ್ತು ಫೀಸ್ ರಿಂಬರ್ಸ್ಮೆಂಟ್ ಕೂಡ ಎರಡೂ ಕೂಡ ಸೆಕ್ಷನ್ ಆಗುತ್ತೆ. ಆದರೆ ಅವರಿಗೆ ಮೇಂಟೆನ್ಸ್ ಅಮೌಂಟ್ ಬಂದುಬಿಟ್ಟು ಹಾಸ್ಟೆಲರ್ ಅಥವಾ ಡೇ ಸ್ಕಾಲರ್ ಎರಡು ಅವ್ರು ಎಷ್ಟು ಖಾತೆಗೆ ಬರಬೇಕು ಅದು ಖಾತೆಗೆ ಬರ್ತದೆ. ಇನ್ನು ಹಾಸ್ಟೆಲ್ ಡಿಪಾರ್ಟ್ಮೆಂಟ್ ಅಥವಾ ನಿಮ್ಮ ಡೇ ಸ್ಕಾಲರ್ಗೆ ನಿಮ್ಮ ಡಿಪಾರ್ಟ್ಮೆಂಟಿಗೆ ಎಷ್ಟು ಹೋಗಬೇಕು ಅಷ್ಟು ಹೋಗುತ್ತೆ. ಬಟ್ ಇಲ್ಲಿ SC ST ವಿದ್ಯಾರ್ಥಿಗಳಿಗೆ ಫೀಸ್ ರಿಂಬರ್ಸ್ಮೆಂಟ್ ಏನಂದರೆ ನಿಮಗೆ ಎಷ್ಟು ನೀವು ಫೀಸ್ನ ಎಷ್ಟು ಕಟ್ಟಿರ್ತೀರಾ ಅದರದ್ದು 75-80%. ಇನ್ ಕೇಸ್ ಫುಲ್ ರೀಫಂಡ್ ಆದರೂ ಕೂಡ ಫುಲ್ ರೀಫಂಡ್ ಆಗುತ್ತೆ. ನೀವು ಎಷ್ಟು ಕಾಲೇಜಿಗೆ ಫೀಸ್ ಕಟ್ಟಿರುತ್ತೆ ಅಷ್ಟು ಬಂದುಬಿಟ್ಟು ನಿಮ್ಮ ಖಾತೆಗೆ ಬಿಡುತ್ತೆ. ಎಕ್ಸ್ಟ್ರಾ ಅಮೌಂಟ್ ಏನು ಬಿಡೋದಿಲ್ಲ, ನೀವು ಎಷ್ಟು ಕಟ್ಟಿದ್ದೀರಾ ಅಷ್ಟು ಮಾತ್ರ ನಿಮ್ಮ ಖಾತೆಗೆ ಬಿಡುತ್ತೆ. ಮತ್ತು ನಿಮಗೆ ಮೇಂಟೆನೆನ್ಸ್ ಅಮೌಂಟ್ ಬಂದುಬಿಟ್ಟು ಹಾಸ್ಟೆಲರ್ ಅಥವಾ ನಿಮ್ಮ ಡೇಸ್ಕಾಲರ್ ಆಗಿದೆ ನಿಮಗೆ ಅದು ಸಪ್ರೇಟಾಗಿ ಬಂದುಬಿಟ್ಟು ನಿಮ್ಮ ಖಾತೆಗೆ ಬಿಡುತ್ತೆ. ಇದು ಇವತ್ತಿನ ಅಪ್ಡೇಟ್ಸು. ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿದ್ಯಾರ್ಥಿಗಳೇ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿದ್ಯಾರ್ಥಿಗಳೇ.